ತುಂಬ ಇಂಟ್ರೆಸ್ಟಿಂಗ್. ಒಬ್ಬರು ಇವನ್ ತೆಂಗಿನ ಹಾಲು ಹಾಕಿ ಅದನ್ನು ರಸಾಯನದಾಗೆ ಮಾಡಿ ಕೂಡ ಸರ್ವ್ ಮಾಡಿದ್ದಾರೆ, ದೊಡ್ಡ ಹಿಟ್. 1 ಕಿಲೋ ಇದರಲ್ಲಿ ಪಲ್ಪ್ ಮಾಡಿದರೆ 900 ಗ್ರಾಮ್ ಪಲ್ಪ್ ಬರ್ತದೆ. 900 ಗ್ರಾಮ್ ಪಲ್ಪ್ ಅಂತ ಹೇಳಿದರೆ ಈಕ್ವಲೆಂಟ್ ಆಫ್ 9 ಲೀಟರ್ ಟ್ರಾಪಿಕಾನ ಜ್ಯೂಸ್. ನೀವು 9 ಲೀಟರಿಗೆ 120 ರೂಪಾಯಿ ಹಾಗೆ ಸಾಧಾರಣ 1000 ರೂಪಾಯಿ ಕೊಡ್ತೀರಿ. ನಾನು ಅದನ್ನು 200 ರೂಪಾಯಿ ಕೊಡಲಿಕ್ಕೆ ಸಾಧ್ಯತೆ ಉಂಟು. 12 ಟನ್ನು ಅಥವಾ 8 ಟನ್ ಆ್ಯವರೇಜ್ ತೆಗೆದ್ರೂ ಕೂಡ ಸಾಧಾರಣ ವರ್ಷಕ್ಕೆ 1.5 ಲಕ್ಷ ರೂಪಾಯಿ ನಮಗೆ ಪ್ರಾಫಿಟ್ ಬರಲಿಕ್ಕೆ ಸಾಧ್ಯತೆ ಉಂಟು. ಪುನೊಂದು ಫ್ರುಟ್ ಆಗ್ತದೆ ನಿಮಗೆ ಯಾವ ಸೀಸನಲ್ಲಿ ಕೂಡ ಈ ಫ್ರುಟ್ ಆಗ್ತದೆ. ಮತ್ತು ಅದರದ್ದು ವ್ಯಾಲ್ಯೂ ಎಡಿಷನ್ ಮಾಡುವ ಹಾಗೆ ಜ್ಯೂಸ್ ಮಾಡಿದರೆ ಸಾಧಾರಣ ನಮಗೆ 150 ರೂಪಾಯಿ ಕಿಲೋಗೆ ಸಿಗುವ ಸಾಧ್ಯತೆ ಉಂಟು. ವೀಕ್ಷಕರೇ ನಮಸ್ಕಾರ, ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾವು ಪೇರಳೆ ಕೃಷಿ ಬಗ್ಗೆ ಮಾತಾಡ್ಲಿಕ್ಕಿದ್ದೇವೆ. ಪೇರಳೆ ಕೃಷಿಯನ್ನು ಯಾವ ರೀತಿ ಬೆಳಿಬೇಕು, ಯಾವ ಸಸಿಯನ್ನು ಆಯ್ಕೆ ಮಾಡಬೇಕು, ಮತ್ತು ಇದರ ಮಾರ್ಕೆಟಿಂಗ್ ಹೇಗೆ, ಇದರ ಎಲ್ಲಾ ಮಾಹಿತಿಯನ್ನು ಚಂದ್ರಕಾಂತ್ ಇನ್ನ ಅವರು ಕೊಡ್ಲಿಕ್ಕಿದ್ದಾರೆ. ಬನ್ನಿ ಅವರ ಜೊತೆ ಒಂದು ಇದರ ಬಗ್ಗೆ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ನಾವು ತಗೊಳ್ಳೋಣ. ಸರ್, ನೀವು ಪೇರಳೆ ಕೃಷಿಯನ್ನು ಯಾವಾಗ ಮಾಡ್ಲಿಕ್ಕೆ ಶುರು ಮಾಡಿದ್ರಿ? ಸಾಧಾರಣ ಇದು 4ನೇ ವರ್ಷ. ಆ್ಯಕ್ಚುಲಿ 8 ವರ್ಷದಿಂದ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೇವೆ, ಮತ್ತು ಕೊನೆಗೆ 4 ವರ್ಷ ಆದ ನಂತರ 3 ಅರ್ಕ ರಶ್ಮಿ ಅರ್ಕ ಕಿರಣ್ ಮತ್ತು ಎಲ್ಲ ಟ್ರೈ ಮಾಡಿದ ನಂತರ ನಾವು ಅರ್ಕ ಕಿರಣನ್ನು ಶಾರ್ಟ್ ಲಿಸ್ಟ್ ಮಾಡಿದ್ದು. ಅರ್ಕ ಕಿರಣನ್ನು ಶಾರ್ಟ್ ಲಿಸ್ಟ್ ಮಾಡಿದಂದರೆ ಇದು ಆ್ಯಂಟಿ ಕ್ಯಾನ್ಸರಸ್ ಪೇರಳೆ. 1 ದಿವಸಕ್ಕೆ 1 ಪೇರಳೆ ತಿಂದರೆ ನಿಮಗೆ ಕ್ಯಾನ್ಸರ್ ಬರೋದಿಲ್ಲ, ಅಷ್ಟು ಲೈಕೋಪಿನ್ ಇಂಡೆಕ್ಸ್ ಮತ್ತು ಸಿ ವಿಟಮಿನ್ ಇದೆ ಇದರಲ್ಲಿ. ಆದ್ದರಿಂದ ಹೆಲ್ತ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಮಾರ್ಕೆಟಿಂಗ್ ಮಾಡೋದಿದ್ದರೆ, ಅದರದ್ದು ಪಲ್ಪ್ ಮಾಡೋದಿದ್ದರೆ, ಅದರದ್ದು ಜ್ಯೂಸ್ ಮಾಡೋದಿದ್ದರೆ, ಅದರಲ್ಲಿ ಆಲ್ಮೋಸ್ಟ್ 3 ಟೈಮ್ಸ್ ದೆನ್ ನಾರ್ಮಲ್ ಪೇರಳೆ, ಅಷ್ಟು ಸಿ ವಿಟಮಿನ್ ಎಲ್ಲ ಉಂಟು. ಆದ್ದರಿಂದ ನಮಗೆ ಜನರಿಗೂ ಕೂಡ ಒಳ್ಳೆಯದು, ಮತ್ತು ನಮ್ಮ ಗ್ರೋ ಮಾಡುವವರಿಗೆ ಕೂಡ ಒಳ್ಳೆಯದು. ಯಾಕಂದರೆ ಇದರಲ್ಲಿ 2 ಮೀಟರ್ ಬೈ 1 ಮೀಟರ್ ಸ್ಪೇಸಿಂಗಲ್ಲಿ ಮೆಡೋ ಪ್ಲ್ಯಾಂಟೇಷನ್ ಅಂತೇಳಿ ಒಂದು ಟೆಕ್ನಾಲಜಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ನವರು ತಂದಾರೆ. ಅದರಲ್ಲಿ ನಮಗೆ 2000 ಗಿಡ 1 ಎಕರೆಯಲ್ಲಿ ಹಾಕ್ಲಿಕ್ಕೆ ಆಗ್ತದೆ. ಒಂದು ಗಿಡದಲ್ಲಿ ನಾವು ಸಾಧಾರಣ ಒಂದು 25 ಪೇರಳೆ ಇಟ್ಟರೂ ಕೂಡ, ಅಂದರೆ ಅದರಲ್ಲಿ ಆಲ್ಮೋಸ್ಟ್ 80 ಹೂ 90 ಹೂ ಎಲ್ಲ ಆಗ್ತದೆ, 25 ಇಟ್ಟರೂ ಕೂಡ ಕಡಿಮೆಯಿಂದ ಕಡಿಮೆ ನಮಗೆ 8-10 ಟನ್ ವರ್ಷಕ್ಕೆ ಬೆಳೆ ಬರುವ ಸಾಧ್ಯತೆ ಇದೆ ಇದರಲ್ಲಿ. ಆ್ಯಕ್ಚುಲಿ ಆಂಧ್ರದಲ್ಲೆಲ್ಲ 16-20 ಟನ್ವರೆಗೂ ಇರ್ತಾರೆ, ಯಾಕಂದರೆ ಅಲ್ಲಿ ಮಳೆ ಕಡಿಮೆ, ನಮ್ಮಲ್ಲಿ ಮಳೆ ಜಾಸ್ತಿ ಇದ್ದದ್ರಿಂದಾಗಿ 1-2 ತಿಂಗಳು ನಾವು ರಜೆ ಕೊಡಬೇಕಾಗ್ತದೆ ಗಿಡಗಳಿಗೆ. ಹಾಗೆ 12 ಟನ್ನು ಅಥವಾ 8 ಟನ್ ಆ್ಯವರೇಜ್ ತೆಗೆದ್ರೂ ಕೂಡ ಸಾಧಾರಣ ವರ್ಷಕ್ಕೆ 1.5 ಲಕ್ಷ ರೂಪಾಯಿ ನಮಗೆ ಪ್ರಾಫಿಟ್ ಬರಲಿಕ್ಕೆ ಸಾಧ್ಯತೆ ಉಂಟು. ಯಾಕಂದರೆ ನಾವು 25 ರೂಪಾಯಿ ಅಥವಾ 40 ರೂಪಾಯಿ ಹಾಗೆ ಮಾರಿದರೆ ಕೂಡ ನಮಗೆ ನಮ್ಮದೊಂದು 1.5 ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಹೋಗಿ, ನಾವಂದರೆ 2 ಎಕರೆಗೆ 1 ಹೆಂಗಸು ಬೇಕಾಗ್ತದೆ. ಯಾಕಂದರೆ ಇದು ಮೇಯ್ನ್ಲಿ ಲೇಬರ್ ಓರಿಯೆಂಟೆಡ್ ಒಂದು ರೀತಿಯಲ್ಲಿ, ಯಾಕಂದರೆ ಇದನ್ನು ಟ್ರಿಮ್ ಮಾಡ್ತಾ ಇರಬೇಕಾಗ್ತದೆ. ಆದರೆ ಎಲ್ಲ ಆಟೋಮೇಟೆಡ್, ನೀರನ್ನು ಕೂಡ ನಾವು ಡ್ರಿಪ್ ಇರಿಗೇಷನ್ ಮೂಲಕ ಹಾಕೋದು, ಎವ್ರಿ ಮಂತ್ ಫರ್ಟಿಲೈಸರನ್ನು ಕೂಡ ಡ್ರಿಪ್ ಇರಿಗೇಷನ್ ಮೂಲಕ ಹಾಕೋದು. ಆದ್ದರಿಂದಾಗಿ ಲೇಬರ್ ಖಾಲಿ ಇರೋದು ಟ್ರಿಮ್ಮಿಂಗ್ ಮಾತ್ರ, ಅದು ಲೇಡೀಸ್ ಮಾಡ್ಬೋದು. ಮತ್ತು ಗಿಡದ್ದು ಹೈಟ್ ನಾವು 5.5 ಫೀಟ್ 6 ಫೀಟ್ಗಿಂತ ಮೇಲೆ ಹೋಗಲಿಕ್ಕೆ ಬಿಡಲಿಕ್ಕಿಲ್ಲ. ಆದ್ದರಿಂದಾಗಿ ತೆಗಿಲಿಕ್ಕೆ, ಹಣ್ಣು ತೆಗಿಲಿಕ್ಕೆ ಅಥವಾ ಅದನ್ನು ಹಣ್ಣನ್ನು ಹೂವನ್ನು ತೆಗಿಲಿಕ್ಕೆ, ಹೂವನ್ನು ಕೆಲವು ಸಲ ಎಕ್ಸ್ಟ್ರಾ ಹೂ ಬಂದರೆ ಅದನ್ನು ತೆಗಿಬೇಕಾಗ್ತದೆ, ಮತ್ತು ಟ್ರಿಮ್ ಮಾಡಲಿಕ್ಕೆ ಒಂದು ಬೀಡಿದ್ದು ಕೆಲಸದಾಗೆ ಒಂದು ರೀತಿಯಲ್ಲಿ ಕತ್ತರಿ ಹಿಡ್ಕೊಂಡು ಖಾಲಿ ಟ್ರಿಮ್ ಮಾಡೋದಷ್ಟೇ. ಆ ಗಿಡವನ್ನು ಹೂ ಹೋದ ಕೂಡಲೇ ಫ್ರೂಟ್ಸ್ ಆದ ಕೂಡಲೇ ಒಮ್ಮೆ ಟ್ರಿಮ್ ಮಾಡಿದರೆ ಪುನಃ 135-145 ದಿವಸಕ್ಕೆ ಪುನೊಂದು ಫ್ರುಟ್ ಆಗ್ತದೆ. ನಿಮಗೆ ಯಾವ ಸೀಸನಲ್ಲಿ ಕೂಡ ಈ ಫ್ರುಟ್ ಆಗ್ತದೆ. ಆದ್ದರಿಂದ ಇಡೀ ವರ್ಷ ಒಂದು ತೋಟದಲ್ಲಿ ನಿಮ್ಮ ಹತ್ರ 2 ಎಕರೆ 3 ಎಕರೆ ಜಾಗ ಇದ್ದರೆ ಒಂದೊಂದು 4.5 ಎಕರೆಯನ್ನು ನಾವು ಡಿವೈಡ್ ಮಾಡ್ಕೊಂಡು ಹೋಗ್ಬೋದು. ಈ ವಾರ ಇದರಿಂದ ಪೇರಳೆ ತೆಗಿತೇವೆ, ನೆಕ್ಸ್ಟ್ ವಾರ ಇದರಿಂದ ಅದರ ಹಾಗೆ ನಾವು ಟ್ರಿಮ್ ಮಾಡಿಕೊಂಡು ಹೋದರೆ ನಮಗೆ ಇಡೀ ವರ್ಷ ಕೂಡ ಪೇರಳೆ ಮಾರುವ ಹಾಗೆ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಆದರೂ ಕೂಡ ನಮ್ಮದು ಆ್ಯಕ್ಚುಯಲ್ ಪ್ಲ್ಯಾನ್ ಅಂತ ಹೇಳಿದರೆ ಎಲ್ಲರೂ ನಾವು ಸೇರಿಸಿದ ನಂತರ ಎಲ್ಲ ನಾವು ಅದನ್ನು ಪ್ರೊಸೆಸಿಂಗ್ ಮಾಡಿ ಅದರದ್ದು ಶೆಲ್ಫ್ ಲೈಫನ್ನು ಇನ್ಕ್ರೀಸ್ ಮಾಡಿ ಮತ್ತು ಅದರದ್ದು ವ್ಯಾಲ್ಯೂ ಎಡಿಷನ್ ಮಾಡುವ ಹಾಗೆ ಜ್ಯೂಸ್ ಮಾಡಿದರೆ ಸಾಧಾರಣ ನಮಗೆ 150 ರೂಪಾಯಿ ಕಿಲೋಗೆ ಸಿಗುವ ಸಾಧ್ಯತೆ ಉಂಟು. ಅಷ್ಟು ಮಾಡಿದರೆ ಡೆಫಿನೆಟ್ಲಿ ಎಲ್ಲ ನಮ್ಮ ರೈತರಿಗೆ ತುಂಬ ಒಳ್ಳೆಯದಾಗೋದು.
ಅದರಲ್ಲಿ ಒಂದೇ ವೀಕ್ನೆಸ್ ನಾವು ಅಬ್ಸರ್ವ್ ಮಾಡಿದ್ದಂತ ಹೇಳಿದರೆ ಜೋರು ಮಳೆ ಇದ್ದ ಕಾರಣ ಹೆಚ್ಚಾಗಿ ಸ್ವಲ್ಪ ನೀರು ಇಳಿದಿರುವ ಕಡೆ ನಾವು ಗಿಡ ನೆಡಬೇಕು. ಆ್ಯಕ್ಚುಲಿ ಗದ್ದೆಯಲ್ಲೆಲ್ಲ ನೆಟ್ಟರೆ ನಮಗೆ ಒಳ್ಳೆಯದಾಗೋದಿಲ್ಲ. ನಾವು ಹಾಗೆ ಇಲ್ಲಿ ಸಾಧಾರಣ 3 ಫೀಟ್ ಮಣ್ಣು ಹಾಕಿದ್ದೇವೆ. ನೀವು ಗುಡ್ಡೆಯಲ್ಲಿ ಮಾಡಿದರೆ ಚಂದ ನೀರು ಕೊಟ್ಟರೆ ಫಸ್ಟ್ ಕ್ಲಾಸ್ ಆಗುವಂಥದ್ದು ಇದು ಒಂದು ಇದು. ಇದರ ಮಧ್ಯದಲ್ಲಿ ನಾವೇನು ಕ್ರಾಸ್ ಅಥವಾ ಮಧ್ಯದಲ್ಲಿ ಬೇರೆ ಗಿಡ ಏನು ಹಾಕಬೇಕು ಅಂತೇಳಿ ಏನಿಲ್ಲ. ನಂದು ಇನ್ನೊಂದು ಕ್ವಶನ್ ಏನಂದರೆ ಇದಕ್ಕೆ ಏನಾದರೂ ರೋಗಗಳು ಬರ್ತವ? ಇದರಲ್ಲಿ ರೋಗ ನಾರ್ಮಲಿ ಸ್ವಲ್ಪ ಕಮ್ಮಿ. ಇದರಲ್ಲಿ ಇದ್ದರೂ ಕೂಡ ಸ್ವಲ್ಪ ಅದನ್ನು ಮ್ಯಾನೇಜ್ ಮಾಡುವಂಥದ್ದು. ನಮಗೆ 2 ಮೇಯ್ನ್ ಪ್ರಾಬ್ಲಮ್ ಬರುವಂಥದ್ದು ಇಲ್ಲಿ. ಒಂದು ಬಿಳಿ ಎಲೆ ಅಡಿಯಲ್ಲಿ, ಆದರೆ ಅದರಿಂದ ನಮಗೆ ಫ್ರೂಟ್ ಕ್ವಾಲಿಟಿ ಅಥವಾ ಗಿಡ ಕ್ವಾಲಿಟಿಗೆ ಏನು ಪ್ರಾಬ್ಲಮ್ ಬರೋದಿಲ್ಲ. ಆದರೆ ಇನ್ನೊಂದು ಫ್ರೂಟ್ ಫ್ಲೈ ಅಂತೇಳಿ, ಫ್ರೂಟ್ ಫ್ಲೈ ಅಂತೇಳಿದರೆ ಅದು ಒಂದು ನೊಣ, ಅದು ಆ್ಯಕ್ಚುಲಿ ಹೋಗಿ ಹೂವಿನಲ್ಲಿಯೇ ಒಂದು ತತ್ತಿ ಇಟ್ಟು ಬಿಡ್ತದೆ ಅಥವಾ ಹಣ್ಣು ಸ್ವಲ್ಪ ಆದಾಗ ತತ್ತಿ ಇಟ್ಟು ಬಿಡ್ತದೆ, ಅದರಿಂದ ಇದಾಗ್ತದೆ. ಅದಕ್ಕೆ ಒಂದು ಹಾರ್ಮೋನ್ ಇದೊಂದು ಟ್ಯಾಬ್ಲೆಟ್ ಇಟ್ಟು ಬಿಟ್ಟರೆ ಎಲ್ಲ ಅದನ್ನು ಒಂದು ತಿಂಗಳಲ್ಲಿ ಅದನ್ನು ತೆಗಿಸ್ಲಿಕ್ಕೆ ಆಗ್ತದೆ. ಬೇರೆ ಜನರಲಿ ಹೆಲ್ದಿ ಪ್ಲ್ಯಾಂಟ್ಸ್ ನೀವು ಇಲ್ಲಿ ನೋಡ್ಬೋದು. ನಾನು ಬಿಳಿ ಅಂತೇಳಿ ಇದು ಸಾಧಾರಣ ಇದು, ಇದರಿಂದ ನಮಗೆ ಏನು ಪ್ರಾಬ್ಲಮ್ ಬರೋದಿಲ್ಲ. ಫ್ರೂಟ್ ಕ್ವಾಲಿಟಿ ಇಲ್ಲಿ ನೋಡ್ಬೋದು ನೀವು, ಎದುರಲ್ಲಿ ಏನು ತೊಂದರೆ ಬರೋದಿಲ್ಲ. ಇದನ್ನು ನಾವು ಮುಟ್ಟಬೇಕು ಅಂತ ಕೂಡ ಇಲ್ಲ. ಆದರೆ ಫ್ರೂಟ್ ಫ್ಲೈ ಹೋಗಿ ಇದರಲ್ಲಿ ಕೂತ್ಕೊಂಡ್ರೆ ಇದರಲ್ಲಿ ಹುಳ ಬರ್ತದೆ. ಅದಕ್ಕೆ ನಾವು ಫ್ರೂಟ್ ಫ್ಲೈಗೆ ಒಂದು ಟ್ರ್ಯಾಪ್ ಇಡ್ತೇವೆ, ಅದರಿಂದಾಗಿ ಎಲ್ಲವನ್ನು ನಿಲ್ಲಿಸ್ಲಿಕ್ಕೆ ಆಗ್ತದೆ. ಆದರೆ ನೀವು ಕೇಳಿದ ಕ್ವಶನ್ಗೆ ರಿಯಲಿ ಒಂದು ಉತ್ತರ ಹೊಳೆದಿದ್ರೆ, ನಮಗೆ ಮೇನ್ ಪ್ರಾಬ್ಲಮ್ ಬರ್ಡ್ಸಿಂದ. ಬರ್ಡ್ಸ್ ಬಂದು ಅದನ್ನು ಹೇಗೆ ಟ್ಯಾಕಲ್, ಅದನ್ನು ಹೀಗೆ ತಿಂದು ಬಿಡ್ತವೆ. ಅದನ್ನು ಏನು ಮಾಡಲಿಕ್ಕೂ ಆಗುವುದಿಲ್ಲ ಈಗ ಸದ್ಯಕ್ಕೆ. ನಾವೀಗ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೇವೆ, ಸರಿ ಆದರೆ ಇನ್ನೊಂದು 6 ತಿಂಗಳಲ್ಲಿ ಗೊತ್ತಾಗ್ತದೆ. ಬರ್ಡ್ಸ್ ಇನ್ ಡಿಸ್ಟ್ರೆಸ್ ಅಂತೇಳಿ ಆ ಸೌಂಡನ್ನು ಮೈಕಿನ ಮೂಲಕ ಹಾಕಿ ಬರ್ಡ್ಸನ್ನು ಓಡಿಸುವ ಹಾಗೆ ನಾವು ಒಂದು 4 ದಿವಸ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದೇವೆ. ಇಟ್ ವರ್ಕ್ಸ್. ಅದು ಬರ್ಡ್ಗಳೆಲ್ಲ ಹೋಗಿ ತೆಂಗಿನ ಮರದಲ್ಲಿ ಮೇಲೆ ಕೂತ್ಕೊಳ್ತವೆ. ಆದರೆ ನಾವು ಟೇಪ್ ಬಂದ್ ಮಾಡಿದ ಕೂಡಲೇ ಬಂದು ಚಂದ ಮಾಡಿ ಕೂತ್ಕೊಂಡು ತಿಂದು ಹೋಗ್ತವೆ. ಆದರೆ ಇಡೀ ಆ ಬರುವ ಟೈಮ್ ಬೆಳಿಗ್ಗೆ ಮತ್ತು ಸಂಜೆ ನಾವು ಮಾಡಿದರೆ ಮಾಡ್ಬೋದು. ಇಲ್ಲದಿದ್ದರೆ ಸಿಂಪಲ್ ಯೂಸ್ಡ್ ನಮ್ಮ ಫಿಶಿಂಗ್ ನೆಟ್ಸನ್ನು ತಂದು ಹಾಕ್ಬೋದು. ಆಗ ಒಂದೇ ಪ್ರಾಬ್ಲಮ್ ಅಂದರೆ ಬರ್ಡ್ಸ್ ಸಿಕ್ಕಿಬೀಳ್ತೇವೆ ಅದರಲ್ಲಿ. ಆದರೆ 1-3 ಸಲ ಸಿಕ್ಕಿಬಿದ್ದ ನಂತರ ಅವರು ಆ ಏರಿಯಾಕ್ಕೆ ಬರುವುದಿಲ್ಲ ಅಂಥೇಳಿ ಸುದ್ದಿ. ಸೊ ಕೆಲವರಲ್ಲಿ ಈಗ ರಾಂಬುಟಾನಿಗೆ ಮ್ಯಾಂಗೋಸ್ಟೀನ್ಗೆ ಅಂತೆಲ್ಲ ತುಂಬ ಹಾಕ್ತಾರೆ, ಇಡೀ ಮರಕ್ಕೆ ಬರ್ಡ್ಸ್ ಹಾಕ್ತಾರೆ. ಇದರದ್ದು ಒಂದು ಅಡ್ವಾಂಟೇಜ್ ಅಂದರೆ 6 ಫೀಟ್ 7 ಫೀಟ್ ಇರೋದ್ರಿಂದ ಇಡೀ ಒಂದು ಚಪ್ಪರ ಹಾಕಿ ನಾವು ಬರ್ಡ್ಸನ್ನು ನಿಲ್ಲಿಸ್ಬೋದು. ಆದರೆ ನಾನು ಹೇಳೋದಿದ್ದರೆ ನಿಜವಾಗಿ ನಮಗೆ ಒಂದು ಇದರಲ್ಲಿ ತುಂಬ ಸಾಧಾರಣ 30% ವರೆಗೆ ತಿಂದು ಹೋಗ್ತವೆ. ಇನ್ನೊಂದು ಕ್ವಶನ್ ಏನಂದರೆ, ಈಗ ಪೇರಳೆಗಳು ಒಂದು ಕಮರ್ಷಿಯಲ್ ಆಗಿ ಬೆಳಿಬೇಕು ಅಂತಿದ್ರೆ ಅದನ್ನು ಯಾವ ರೀತಿ ಮಾರ್ಕೆಟ್ ಮಾಡಬೇಕು? ಪೇರಳೆ ಆ್ಯಕ್ಚುಲಿ ಈಸ್ ಪುವರ್ ಮ್ಯಾನ್ಸ್ ಆ್ಯಪಲ್ ಅಂತ ಹೇಳ್ತೇವೆ. ಯಾಕಂದರೆ ಇಟ್ ಈಸ್ ನಮ್ಮ ಆ್ಯಪಲ್ಗಿಂತಲೂ ಜಾಸ್ತಿ ವ್ಯಾಲ್ಯೂ ಇರುವಂಥದ್ದು. ಈಗ ಅದಕ್ಕೆ ತುಂಬ ರಿಕ್ವೈರ್ಮೆಂಟ್ ತುಂಬ ಬರ್ತಾ ಉಂಟು. ಮತ್ತು ಇದೊಂದು ಟ್ರಾಪಿಕಲ್ ಫ್ರೂಟ್, ಈ ಕೋಲ್ಡ್ ಕಂಟ್ರೀಸಲ್ಲಿ ಆಗೋದಿಲ್ಲ. ನೀವು ಅಮೇರಿಕಕ್ಕೆ ಪೇರಳೆ ಕೇಳಿದರೆ ಅವ್ರ ಹತ್ರ ಇಲ್ಲ. ಸೊ ಇದಕ್ಕೆ ನಾವು ಮಾರ್ಕೆಟ್ ತುಂಬ ಒಳ್ಳೆ ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಯಾಕಂದರೆ ಪಲ್ಪ್ಗೆ 1.5 ವರ್ಷ ನಾವು ಲೈಫ್ ಕೊಡ್ಬೋದು. ಡಬ್ಬದಲ್ಲಿ 18 ಕಿಲೋದು ಪಲ್ಪ್ ಮಾಡಿ ಕಳಿಸಿಬಿಡ್ಬೋದು. ಅಥವಾ ನಾವು ಇನ್ನೊಂದು ಟೆಕ್ನಾಲಜಿ ಅಂದರೆ ಕೋಲ್ಡ್ ಟೆಕ್ನಾಲಜಿಯಲ್ಲಿ ಕೂಡ ಮಾಡಿ ಫ್ರೀಸ್ ಮಾಡಿ ಎಲ್ಲಿ ಇಡೀ ಇಂಡಿಯಾಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಸೊ ನಮ್ಮದು ಮೇಯ್ನ್ ಫೋಕಸ್ ಆ್ಯಕ್ಚುಲಿ ಪೇರಳೆ ಟೇಬಲಲ್ಲಿ ತಿಂದು ಹೋಗುವಂಥ ಪೇರಳೆ ವಿಲ್ ಬಿ ಮೇ ಬಿ ಫ್ಯೂಚರಲ್ಲಿ ಒಂದು 5-10% ಇರೋದು. 90% ಹೆಚ್ಚಿನ ಅಂಶ ನನ್ನ ಪ್ರಕಾರ ನಾವು ಪಲ್ಪ್ ಮಾಡಿ ವ್ಯಾಲ್ಯೂ ಆ್ಯಡ್ ಮಾಡಿಯೇ ಕೊಡಬೇಕು. ನಿಮಗೆ ಒಂದೇ ಹೇಳೋದು, ನಾನೀಗ ಒಂದು ಕಿಲೋ ಇದರಲ್ಲಿ ಪಲ್ಪ್ ಮಾಡಿದರೆ 900 ಗ್ರಾಮ್ ಪಲ್ಪ್ ಬರ್ತದೆ. 900 ಗ್ರಾಮ್ ಪಲ್ಪ್ ಅಂತ ಹೇಳಿದರೆ ಈಕ್ವಲೆಂಟ್ ಆಫ್ 9 ಲೀಟರ್ ಟ್ರಾಪಿಕಾನ ಜ್ಯೂಸ್. ನೀವು 9 ಲೀಟರಿಗೆ 1 ರೂಪಾಯಿ 120 ರೂಪಾಯಿ ಹಾಗೆ ಸಾಧಾರಣ 1,000 ರೂಪಾಯಿ ಕೊಡ್ತೀರಿ. ನಾನು ಅದನ್ನು 200 ರೂಪಾಯಿ ಕೊಡಲಿಕ್ಕೆ ಸಾಧ್ಯತೆ ಉಂಟು. ನೀವು ಅದನ್ನು ತಗೊಂಡು 200 ರೂಪಾಯಿದೊಂದು 1 ಕಿಲೋ ಪಲ್ಪ್ ತಗೊಂಡ್ರೆ ಅದರಲ್ಲಿ ನೀವು 8 ಲೀಟರ್ ಜ್ಯೂಸ್ ಮಾಡ್ಬೋದು. ಒಂದು ಫಂಕ್ಷನಿಗೆ ಅಥವಾ ಇದಕ್ಕೆ ಯಾವುದಕ್ಕೂ ಕೂಡ ನಾವು ಈ ಸೊಲ್ಯೂಷನನ್ನು ಕೊಡಲಿಕ್ಕೆ ಸಾಧ್ಯತೆ ಉಂಟು. ನಾವು ಈಗಲೇ 800 ಗ್ರಾಮ್ ಇದ್ದು ಅಂದರೆ ಅದಕ್ಕೆ 8 ಲೀಟರ್ ನೀರು ಹಾಕಿ 9 ಲೀಟರ್ ಜ್ಯೂಸ್ ಮಾಡುವಂಥದ್ದು ನಾವು ಈಗ ಡಬ್ಬ ಇಟ್ಟಿದ್ದೇವೆ, ಕೊಡಲಿಕ್ಕೆ ಶುರು ಮಾಡಿದ್ದೇವೆ. ಒಂದು ಫಂಕ್ಷನಲ್ಲಿ ಮೊನ್ನೆ ಕೂಡ ಕೊಟ್ಟಿದ್ದೇವೆ. ತುಂಬ ಇಂಟ್ರೆಸ್ಟಿಂಗ್. ಒಬ್ಬರು ಇವನ್ ತೆಂಗಿನ ಹಾಲು ಹಾಕಿ ಅದನ್ನು ರಸಾಯನದಾಗೆ ಮಾಡಿ ಕೂಡ ಸರ್ವ್ ಮಾಡಿದ್ದಾರೆ. ದೊಡ್ಡ ಹಿಟ್ ಅವರಿಗೆ, ಅದು 1/2 ಗಂಟೆಯಲ್ಲಿ ಖಾಲಿಯಾಗಿಬಿಡ್ತು ಎಲ್ಲ ಜ್ಯೂಸ್. 2-3 ಸಲ ತಗೊಂಡ್ರು. ಸೊ ಆ್ಯಕ್ಚುಯಲ್ ನಾನು ಹೇಳೋದಿದ್ದರೆ
ನಮ್ಮ ನನ್ನ ಎಕ್ಸ್ಪರ್ಟೀಸ್ ಮಾರ್ಕೆಟಿಂಗಲ್ಲಿ, ಅದನ್ನು ನಾನು ಇವರಿಗೆ ನನ್ನ ಸ್ನೇಹಿತರಿಗೆ ನಮ್ಮ ಫ್ರೆಂಡ್ಸಿಗೆ ತಂದು ನಾನು ಕೊಡಬೇಕು. ಆದ್ದರಿಂದ ನಾವು ಅದರ ಬಗ್ಗೆ ಯೋಚಿಸ್ತಾ ಇದ್ದೇವೆ, ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಉಂಟು, ಹೇಗೆ ಮಾಡಿ ಒಂದು ನಾವು ಈಗಲೇ ಒಂದು ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿ ಮಾಡಿದ್ದೇವೆ, ಅದನ್ನು ಇನ್ನೂ ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ನೆಕ್ಸ್ಟ್ ಏಪ್ರಿಲಿಂದ ಅದು ರಿಜಿಸ್ಟರ್ ಆಗಿದೆ. ಮೊನ್ನೆ ಮೇ 22ಕ್ಕೆ ನಮ್ಮ ಮಿನಿಸ್ಟರೇ ಬಂದು ಇನಾಗ್ರೇಷನ್ ಮಾಡಿದ್ದು. ವ್ಯಾಲ್ಯೂ ಎಡಿಷನ್ ಮೇಲೆ ನಾವು ಸ್ಕೋಪ್ ಕೊಟ್ಟರೆ ಹಣ ಮಾಡೋದ್ರಲ್ಲಿ ನಾವು ಹಿಂದೆ ಬೀಳುವುದಿಲ್ಲ ಅಂತೇಳಿ ನನ್ನ ದೊಡ್ಡ ಖಂಡಿತ ಅಭಿಪ್ರಾಯ. ನಿಮ್ಮ ಫಾರ್ಮಲ್ಲಿ ನೀವು ಮಲ್ಚಿಂಗ್ ಶೀಟ್ ಹಾಕಿದ್ದೀರಿ ಪೇರಳದ ಕೆಳಗೆ, ಅದರದ್ದು ಏನು ಉಪಯೋಗ? ನಮ್ಮ ಮಂಗಳೂರಲ್ಲಿ ಆಲ್ಮೋಸ್ಟ್ 6 ತಿಂಗಳು ಮಳೆ ಬರ್ತದೆ, ತುಂಬ ಹುಲ್ಲು ಬರ್ತದೆ, ಅದು ಕೂಡ 1-1.5 ಫೀಟ್ ಇದ್ದು ಹುಲ್ಲು ಬರ್ತದೆ. ನಾವು ಹಾಕಿದ ಗೊಬ್ಬರ ಗಿಡಕ್ಕೆ ಸಿಗಬೇಕು ಅಂತ ಹೇಳಿದರೆ ಗಿಡದ ಬುಡದಲ್ಲಿ ನಾವು ಮಲ್ಚಿಂಗ್ ಶೀಟ್ ಹಾಕಿ ಅದನ್ನು ಕವರ್ ಮಾಡಿದರೆ ಅಲ್ಲಿ ಹುಲ್ಲು ಬರುವುದಿಲ್ಲ, ನಾವು ನೀರು ಹೋಗುವಲ್ಲಿ ನಾವು ಹುಲ್ಲು ಬರ್ತದೆ. ಇದರದ್ದು ಗಿಡದ್ದು ಸಾಧಾರಣ ಬೇರು 1.5 ಫೀಟ್ನ ಡಯಾಮೀಟರ್, ಅಂದರೆ ಸಾಧಾರಣ 1.5 ಫೀಟ್ ರೇಡಿಯಸ್, ಅಂದರೆ 3 ಫೀಟ್ ಡಯಾಮೀಟರಲ್ಲಿ ಹೋಗ್ತದೆ. ನಾವು ಅಷ್ಟನ್ನು ನಾವು ಕವರ್ ಮಾಡಿಟ್ಟರೆ ನಾವು ಹಾಕಿದ ಗೊಬ್ಬರ ಎಲ್ಲ ಗಿಡಕ್ಕೆ ಸಿಗ್ತದೆ, ಹುಲ್ಲುಗಳಿಗೆ ಸಿಗುವುದಿಲ್ಲ. ಅದೊಂದು ಇಂಪಾರ್ಟೆಂಟ್ ನಾವು ಅಬ್ಸರ್ವೇಷನ್, ಯಾಕಂದರೆ ಇಲ್ಲಿ ಹುಲ್ಲು ಇಲ್ಲದಿದ್ದರೆ ಹುಲ್ಲೇ ನಮ್ಮ ಹಾಕಿದ ಗೊಬ್ಬರವನ್ನು ತಿಂದುಬಿಡ್ತದೆ, ಗಿಡಗಳಿಗೆ ಸಿಗುವುದಿಲ್ಲ. ಸರ್, ಇನ್ನೊಂದೇನಂದರೆ ಈ ಅರ್ಕ ಕಿರಣ್ ವೆರೈಟಿ ಅಥವಾ ಯಾವುದೇ ಒಂದು ಪೇರಳದ ವೆರೈಟಿ ಗಿಡಗಳು ಬೇಕಂತಿದ್ದರೆ ಅವರು ಎಲ್ಲಿಂದ ತಗೊಳ್ಬೋದು? ಅರ್ಕ ಕಿರಣ್ ಆ್ಯಕ್ಚುಲಿ ಅದು ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ ಇದ್ದು ಅವ್ರದ್ದು ಪ್ರಾಡಕ್ಟ್, ಅದನ್ನು ನಮಗೆ ಲೈಸೆನ್ಸ್ ಮಾಡಿದ್ದಾರೆ, ಆದರೆ ನಮ್ಮ ಹತ್ರ ಜನ ಇಲ್ಲ ಗಿಡ ಮಾಡಲಿಕ್ಕೆ. ಅವರು ಹಾಗೆ ಇನ್ನೊಂದು ಬ್ಲೂಮ್ ಇರಿಗೇಷನ್ ಅಂತೇಳಿ ಆಂಧ್ರದಲ್ಲಿ ಮಾಡಿದ್ದಾರೆ. ನಮಗೆ ದೊಡ್ಡ ಕ್ವಾಂಟಿಟಿಯಲ್ಲಿ ಬೇಕು ಅಂತ ಹೇಳಿದರೆ ಅವರಿಂದಲೇ ತರಿಸಬೇಕಾಗ್ತದೆ. ಬೆಂಗಳೂರಲ್ಲಿ ಕೂಡ ಅರ್ಕ ಕಿರಣ್ ಇದ್ದು ಲೈಸೆನ್ಸ್ ತಗೊಂಡವರು ಇದ್ದಾರೆ ನಮ್ಮ ಹಾಗೆ, ಆದರೆ ಅವರ ಹತ್ರ ಸಾಧಾರಣ 300-400 ಗಿಡ ಎಲ್ಲ ಸಿಗ್ತದೆ. ನಿಮಗೆ 1 ಎಕರೆಗೆ 2,000 ಗಿಡ ಬೇಕು, ನೀವು 5 ಎಕರೆ ಮಾಡ್ತೀರಿ 10,000 ಗಿಡ ಬೇಕು ಅಂತ ಹೇಳಿದರೆ ನಾವು ಹೆಚ್ಚಾಗಿ ಬ್ಲೂಮ್ ಇರಿಗೇಷನ್ನಲ್ಲೇ ತರೋದು. ಅವರು ಚಂದ ಮಾಡಿ ಅವರು ಅಪ್ರೂವ್ಡ್ ಸೋರ್ಸ್ ಅವ್ರು ಗಿಡ ಮಾಡಿ ಕಸಿ ಇದ್ದು ಗಿಡ ಮಾಡಿ ನಮಗೆ ಟ್ರಕ್ಕಲ್ಲಿ ಕಳಿಸ್ತಾರೆ.